ಹಲೋ ಶ್ರೀನಿವಾಸ, ರುಕ್ಮಿಣಿ ಪಾರ್ವತಿ ಸಂವಾದ. ನಿಂತ ರುಕ್ಮಿಣಿ ತಾನು ಮಂದಹಾಸದಿ ಬಂದು ಕಂಡು ಪಾರ್ವತಿಯನ್ನ ಮಾತನಾಡೇ. ನಿಂತ ರುಕ್ಮಿಣಿ ತಾನು ಮಂದಹಾಸದಿ ಬಂದು ಕಂಡು ಪಾರ್ವತಿಯನ್ನ ಮಾತನಾಡೇ. ಚೆಲುವೆನಿನ ಕಂಗಳಿಗೆ ಚಂದ ಕಾಂಬೊನೆ ಶಿವನು, ಚರ್ಮಾಂಬರದ ಉಡುಗೆ ಚಂದವೇನೆ. ನಾರಿ ರುಕ್ಮಿಣಿ ನಿನ್ನ ಧೀರ ಪುರುಷನ ನೋಡಿ ಹಾರುವೋ ಗರುಡನ ಏರಿ ಹೋಗುವನೇ. ನಿಂತ ರುಕ್ಮಿಣಿ ತಾನು ಮಂದಹಾಸದಿ ಬಂದು ಕಂಡು ಪಾರ್ವತಿಯನ್ನ ಮಾತನಾಡೇ. ಅಮ್ಮ ನಿನ್ನ ಸಾಂಬ ಶಿವ ಭಸ್ಮಲೇಪಿಸಿಕೊಂಡ, ಮನೆ ಬಾಗಿಲಿಲ್ಲದವ ಬಯಲು ಮನೆಯೇ. ಅಕ್ಕ ರುಕ್ಮಿಣಿ ನೀನು ಪಾರ್ಥ ಸಾರಥಿ ಎಂದಿ, ಶೇಷನಲ್ಲಿ ಮಲಗಿದವ ಸಮುದ್ರದಲ್ಲಿ ಮನೆಯೇ. ನಿಂತ ರುಕ್ಮಿಣಿ ತಾನು ತಲೆಯಲ್ಲಿ ಧರಿಸಿದನೆ ಜಟೆಯಲ್ಲಿ ಗಂಗೆಯನು, ಅರ್ಧ ಚಂದ್ರನ ರೂಪ ಕಾಂತಿಯೇನೇ. ಬಂದ ಸುರರಿಗೆಲ್ಲ ಅಮೃತವ ಉಣಬಡಿಸಿ, ಹೆಣ್ಣಿನಂತೆಯೇ ಬಂದ ಚಂದವೇನೆ. ನಿಂತ ರುಕ್ಮಿಣಿ ತಾನು ರುಂಡಮಾಲೆಯ ಸರವ ಕಂಠದಲ್ಲಿ ಧರಿಸಿದನೆ, ಕಂಡವರು ನೋಡಿ ಏನಂಬರಿದಕ್ಕೆ. ಹೊಕ್ಕಳಿಂದಲಿ ಪಡೆದ ನಾಲ್ಕು ಮುಖದ ಬ್ರಹ್ಮ, ಅಕ್ಕ ಹೇಳಿದಕ್ಕಿನ್ನು ಉತ್ತರವ ನೀನು. ನಿಂತ ರುಕ್ಮಿಣಿ ತಾನು ಸೋತು ಹೋದೆನೆ ಇನ್ನು ಪಾರ್ವತಿಯೇ ನೀಯನ್ನ ಮಾತು ಲಾಲಿಸಿ ಮುನ್ನ ನಡೆಯಬೇಕೇ. ಪ್ರೀತಿಯಿಂದಲಿ ನೀನು ಆಡಿದ ಮಾತುಗಳ ಮದ್ವೇಷ ಕೃಷ್ಣನು ಮನ್ನಿಸುವ ತಾನು. ನಿತ ರುಕ್ಮಿಣಿ ತಾನು ಮಂದಹಾಸದಿ ಬಂದು ಕಂಡು ಪಾರ್ವತಿಯನ್ನ ಮಾತನಾಡೇ. ಕಂಡು ಪಾರ್ವತಿಯನ್ನ ಮಾತನಾಡೇ.